ರಾಜ್ಯೋತ್ಸವ. ಹೇ ನೀನು ಅದನ್ನೇ ಕನ್ನಡದಲ್ಲಿ ಹೇಳಬಾರದಾ? ನನಗೆ ಕನ್ನಡ ಗೊತ್ತಿಲ್ಲ. ಏನೋ ಇಷ್ಟು ವರ್ಷಗಳಾಯಿತು ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತಿಲ್ಲ. ಕನ್ನಡ ಇಸ್ ಜಸ್ಟ್ ಅ ಲ್ಯಾಂಗ್ವೇಜ್. ಕನ್ನಡ ಬರೀ ಭಾಷೆಯಲ್ಲ, ಅದು ಶಕ್ತಿ, ಅದು ನಮ್ಮ ಸ್ಥೈರ್ಯ, ಮೇಲಾಗಿ ನಮ್ಮ ತಾಯಿ. Why are you being so emotional? ಕನ್ನಡ ನಾಡು ಭಾಷೆ ಎಂದರೇನೇ ಹಾಗೆ. Recently, Karnataka has been a state. So what? ಇತ್ತೀಚೆಗೆ ಕರ್ನಾಟಕ ರಾಜ್ಯವಾಗಿರುವುದರಿಂದ ನಿನಗೆ ಇತಿಹಾಸ ಗೊತ್ತಿಲ್ಲ. ಕನ್ನಡ ಪದದ ಬಳಕೆ ಸುಮಾರು 2000 ವರ್ಷಗಳ ಹಿಂದೆ ಆಗಲೂ ಕನ್ನಡಿಗರು ಇದ್ದರು ಎನ್ನುವುದು ಹಲ್ಮಿಡಿ ಶಾಸನವೇ ಕನ್ನಡ ನಾಡಲ್ಲಿ ಬಂದರು ಕದಂಬರು, ಹೊಯ್ಸಳರು, ಚಾಳುಕ್ಯರು ಅನೇಕರಾದರೂ ಆಳಿದರು, ಕನ್ನಡವನ್ನು ಬೆಳೆಸಿದರು. ಕರ್ನಾಟಕದ ಇತಿಹಾಸದಲ್ಲಿ ಬಾಳಿನ ಹಣ್ಣಿನಲ್ಲಿ, ಅಳಿದ ಔಷಧದ ಹಾಲಿನಲ್ಲಿ, ಕಡಿದ ಸಿಗುರಿನ ಕಬ್ಬಿನಲ್ಲಿ, ಹೀಗೆ ಕನ್ನಡ ಭಾಷೆ. ನಮ್ಮ ಒಪ್ಪಂದನೂ ಕನ್ನಡ. ಮೊದಲು ಮೈಸೂರು ರಾಜ್ಯ ಆಗಿತ್ತು. ಅದನ್ನು ಕನ್ನಡಿಗರೆಲ್ಲ ಸೇರಿ ಅದರಲ್ಲೂ ಆಲೂರು ವೆಂಕಟರಾಯರು, ಸಿದ್ದಪ್ಪ ಕಂಬಳ್ಳಿ, ಹರ್ಡೇಕರ್ ಮಂಜಪ್ಪ, ಕುಮಿಲಗೋಳ ನಾರಾಯಣ, ಕೇಸರಿ ರೆಡ್ಡಿ, ಎಸ್ ನಿಜಲಿಂಗ
ಸಿದ್ದಪ್ಪ ಹೀಗೆ ಮುಂತಾದವರು ಸೇರಿ ಮೈಸೂರು ರಾಜ್ಯವನ್ನು ಗುಂಡಲನಾಡು, ಕಂಬಿತ್ತುನಾಡು, ಕರುನಾಡು, ಕರ್ನಾಟಕ ಎಂಬ ಹೆಸರಿನಿಂದ 1973 ನವೆಂಬರ್ 1ರಂದು ಒಂದುಗೂಡಿಸಿದರು. ಹೀಗೆ ಕನ್ನಡ ನಾಡು ಕರ್ನಾಟಕ ಎಂದು ನಾಮಕರಣವಾಯಿತು. ಕರ್ನಾಟಕ ಅನೇಕ ಕವಿಗಳ ಬೀಡಾಗಿದೆ. ಆ ಕವಿಗಳು ಕನ್ನಡವನ್ನೇ ತಮ್ಮ ಉಸಿರನ್ನಾಗಿಸಿಕೊಂಡಿದ್ದಾರೆ. ಕನ್ನಡ ತಾಯಿಯನ್ನು ಹಾಡಿ ಹೊಗಳಿದ್ದಾರೆ. ನನ್ನ ಮಣ್ಣಿದು ಕನ್ನಡ ಮಣ್ಣಿದು ಇಲ್ಲಿರುವ ಪ್ರತಿಯೊಂದು ಕಣ್ಣುಗಳು ಕೂಡ ಇತಿಹಾಸ ಹೇಳುತ್ತವೆ. ಕರುನಾಡಿನಾಯಿ ಸದಾ ಚೆನ್ನೈ ಭಾಷೆ ಲಿಪಿಗಳ ರಾಣಿ ಎಂದೇ ಪ್ರಸಿದ್ಧವಾಗಿದೆ. ಇಲ್ಲಿ ಅನೇಕ ಕನ್ನಡಿಗರು ಕರ್ನಾಟಕ ಖ್ಯಾತಿಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವ್ಯಾಪಿಸಿದ್ದಾರೆ. ಉದಾಹರಣೆಗೆ ಶಕುಂತಲಾ ದೇವಿ, ಕೆಂಗಲ್ ಹನುಮಂತಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ, ಪುಷ್ಪಲತಾ, ಅಂಜಲಿ ದೇವಿ, ಕ್ರೀಡೆಯಲ್ಲಿ ಅನಿಲ್ ಕುಂಬ್ಳೆ, ಮಯಾಂಕ್, ಅಭಿನವ ಮನೋಹರ, ಉಪಗ್ರಹದ ಪಿತಾಮಹರಾದ UR ರಾಮಕೃಷ್ಣ, ಶ್ರೀನಾಥನ್, ಇಸ್ರೋದಲ್ಲಿ ಹೀಗೆ ಅನೇಕ ಜನ ಕನ್ನಡಿಗರಿದ್ದಾರೆ. ಇತ್ತೀಚೆಗೆ ಬುದ್ಧ ಪ್ರಶಸ್ತಿ ಪಡೆದ ಬಾನು ಮುಸ್ತಾಕ್ ಅವರು ಕನ್ನಡಿಗರು. ಈ ಕೃತಿಯನ್ನು ಅನುವಾದಿಸಿದ ದೀಪಾ ಬಸ್ತಿ ಕೂಡ ಕನ್ನಡಿಗರು. ಸೇನೆಯಲ್ಲಿ ಜನರಲ್ ಕಾರ್ಯಪ್ಪ, ಸಂದೀಪ್ ಉನ್ನಿಕೃಷ್ಣನ್ ಹೀಗೆ ಹಲವು ಸೈನಿಕರು ಕೂಡ ಧ್ವಜವನ್ನು ಹಿಡಿದು ಭಾರತಾಂಬೆಗೆ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸಾಧು ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇತಿಹಾಸ ನನಗೆ ಗೊತ್ತೇ ಇರಲಿಲ್ಲ. ಇದನ್ನೆಲ್ಲ ಕೇಳಿ ನನಗೆ ಎಕ್ಸೈಟ್ಮೆಂಟ್ ಅಲ್ಲ ರೋಮಾಂಚನವಾಗುತ್ತಿದೆ. ನಾನು ಕನ್ನಡ ಕಲಿತಿದ್ದು, ಕನ್ನಡದಲ್ಲಿ ಮಾತನಾಡುತ್ತೇನೆ. ನಿಜ, ದ.ರಾ. ಬೇಂದ್ರೆ ಅವರು ಹೇಳುತ್ತಾರೆ, ಕನ್ನಡ ಬಳಸಿ ತಾನೇ ಕನ್ನಡ ಭಾಷೆ ಬೆಳೆಯುತ್ತದೆ. ನನ್ನ ಜೊತೆ ನೀವು ಹೇಳಿ, ಸಿರಿ ಕನ್ನಡಂ ಗೆಳೆಯೇ, ಸಿರಿಗನ್ನಡಂ ಬಾಳೆ, ಕನ್ನಡ ಬೆಳಲಿ, ಕನ್ನಡ ಬಾಳಲಿ, ಕರ್ನಾಟಕ ಮಾತೆಗೆ ಜಯವಾಗಲಿ. ಧನ್ಯವಾದಗಳು.